ದಾಂಡೇಲಿಯಲ್ಲಿ ಪ್ರಮುಖ ಆಕರ್ಷಣೆ ಬಂದ್ಬಿಟ್ಟು ವಾಟರ್ ರಾಫ್ಟಿಂಗ್. ತುಂಬ ಚೆನ್ನಾಗಿರುತ್ತೆ ಅಂತ ನಾನು ಕೇಳಿದ್ದೀನಿ. ಈ ಹಿಂದೆ ನಾನು ಕುಲ್ಲುಗೆ ಹೋದಾಗ ಅಲ್ಲಿ ವಾಟರ್ ರಾಫ್ಟಿಂಗ್ ಮಾಡಿದ್ದೆ, ವೈಟ್ ವಾಟರ್ ರಾಫ್ಟಿಂಗ್. ಈಗ ದಾಂಡೇಲಿ ಬಂದು ನಮ್ಮ ಕರುನಾಡಲ್ಲಿ ಇರುವ ವಾಟರ್ ರಾಫ್ಟಿಂಗ್ ಹೇಗಿರುತ್ತೆ ಏನು ಅಂತ ನೋಡೋಣ. ಎಲ್ಲರೂ ರೆಡಿಯಾಗಿದ್ದಾರೆ, ಬನ್ನಿ ಹೋಗಿ ವಾಟರ್ ರಾಫ್ಟಿಂಗ್ ಜಾಗದಲ್ಲಿ ಸಿಗೋಣ. ಸ್ನೇಹಿತರೆ ನಮಸ್ಕಾರ, ವೆಲ್ಕಮ್ ಬ್ಯಾಕ್ ಟು ವಿನ್ ವೀಲ್ಸ್ ಯೂಟ್ಯೂಬ್ ಚಾನೆಲ್. ರೆಸಾರ್ಟಿಂದ ನಾವು ವಾಟರ್ ಆಕ್ಟಿವಿಟೀಸ್ಗೆ ಬಂದಿದ್ದೀವಿ. ರೆಸಾರ್ಟಿಂದ ಹಾರ್ನ್ಬಿಲ್ ಆಕ್ಟಿವಿಟಿ ಝೋನ್ ಅಂತ ಇದೆ. ಸೊ ಆಕ್ಟಿವಿಟಿ ಝೋನ್ಗೆ ರೆಸಾರ್ಟಿಂದನೇ ಕರ್ಕೊಬರ್ತಾರೆ. ವಾಟರ್ ಆಕ್ಟಿವಿಟೀಸ್ ಆಡೋದಕ್ಕೆ ಕಾಯ್ತಾ ಇದ್ದೀನಿ ನಾನಂತೂ. ವಾಟರ್ ಆಕ್ಟಿವಿಟೀಸಲ್ಲಿ ರಾಫ್ಟಿಂಗ್ ಇದೆ, ಬೋಟಿಂಗ್ ಇದೆ, ಕಯಾಕಿಂಗು, ಝಾರ್ಬಿಂಗು, ಜಿಪ್ ಲೈನಿಂಗು ಮತ್ತು ಸ್ವಿಮ್ಮಿಂಗು. ರಿವರ್ ರಾಫ್ಟಿಂಗ್ ಇದೆಯಲ್ಲ, ರಿವರ್ ರಾಫ್ಟಿಂಗ್ ಬಂದು 3 ಥರ ಇದೆ. ಒಂದು ಬಂದು 1 ಕಿಲೋಮೀಟರ್ ರಿವರ್ ರಾಫ್ಟಿಂಗು, ಇನ್ನೊಂದು 5 ಕಿಲೋಮೀಟರ್ ರಿವರ್ ರಾಫ್ಟಿಂಗು, ಮತ್ತೊಂದು ಬಂದ್ಬಿಟ್ಟು 12 ಕಿಲೋಮೀಟರ್ ರಿವರ್ ರಾಫ್ಟಿಂಗ್. ಈ 1 ಕಿಲೋಮೀಟರ್ 5 ಕಿಲೋಮೀಟರ್ ರಿವರ್ ರಾಫ್ಟಿಂಗ್ ಬಂದ್ಬಿಟ್ಟು ನಾವು ಇಲ್ಲೇ ಟಿಕೆಟ್ ಪಡ್ಕೋಬಹುದು. ಈ 12 ಕಿಲೋಮೀಟರ್ ರಾಫ್ಟಿಂಗ್ ಇದೆಯಲ್ಲ, ಅದನ್ನ ಒಂದ್ ದಿನ ಮುಂಚೆನೆ ಇವರಿಗೆ ರೆಸಾರ್ಟ್ ಅವರಿಗೆ ಹೇಳಿ ಟಿಕೆಟ್ನ ಕಾಯ್ದಿರಿಸಬೇಕಾಗುತ್ತೆ. ಬನ್ನಿ ಹೋಗಿ ಆಡೋಣ ವಾಟರ್ ಆಕ್ಟಿವಿಟೀಸ್ ಹೇಗಿರುತ್ತೆ ಅಂತ. ಎಲ್ಲ ಕಾಯ್ತಾ ಇರಿ. ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವ ಬೆಲ್ ಐಕಾನ್ ನಾನು ಒತ್ತಿ. ವಾಟರ್ ಆಕ್ಟಿವಿಟೀಸ್ ಮಾಡಕ್ ಮುಂಚೆ ಡಿಕ್ಲರೇಷನ್ ಫಾರ್ಮ್ ಇರುತ್ತೆ. ನಮ್ಮ ಸ್ವ ಇಚ್ಛೆಯಿಂದ ನಾವು ವಾಟರ್ ಆಕ್ಟಿವಿಟೀಸ್ಗೆ ಹೋಗ್ತಾ ಇದೀವಿ ಅಂತ ಇಲ್ಲಿ ಸೈನ್ ಮಾಡಿ ಹೋಗ್ಬೇಕಾಗತ್ತೆ. ಯಾವುದೇ ವಾಟರ್ ಆಕ್ಟಿವಿಟೀಸ್ ಅಲ್ಲಿ ಸೇಫ್ಟಿ ಅಂದ್ರೆ ತುಂಬಾನೇ ಮುಖ್ಯ. ಸೊ ಸೇಫ್ಟಿಗಾಗಿ ನಮ್ಗೆ ಇಲ್ಲಿ ಲೈಫ್ ಜಾಕೆಟ್ಸ್ ಕೂಡ ಒದಗಿಸ್ತಾರೆ. ಬನ್ನಿ ನಮ್ಮ ಫಸ್ಟ್ ವಾಟರ್ ರಾಫ್ಟಿಂಗ್ ಜಕೂಸಿ. ಹೋಗ್ತಿಲ್ಲ ಮುಂದೆ. ಸೂಪರ್, ದಯವಿಟ್ಟು ಮಿಸ್ ಮಾಡಬೇಡಿ. ಯಾರು ಬರ್ತೀರಾ ದಾಂಡೇಲಿಗೆ? ಮುಂದಿನ ಆಕ್ಟಿವಿಟಿ ಜಿಪ್ ಲೈನ್. ಲೈಫ್ ಅಲ್ಲಿ ಫಸ್ಟ್ ಟೈಮ್ ಜಿಪ್ ಲೈನ್ ಮಾಡ್ತಾ ಇದ್ದೀನಿ. ನೋಡೋಣ ಬನ್ನಿ. ಜೈ ಬಜರಂಗಬಲಿ. ಲೈಫ್ ಅಲ್ಲಿ ಫಸ್ಟ್ ಟೈಮ್ ಜಿಪ್ ಲೈನ್. 1 ಹೇಗಿತ್ತು ಜಿಪ್ ಲೈನ್? ಲೈಫ್ ಅಲ್ಲಿ ಫಸ್ಟ್ ಜಿಪ್ ಲೈನ್ ಸಾಕಾಗಿತ್ತು ನೋಡಿ. ಅಲ್ಲಿಂದ ಬಂದಿರೋದು. ಹೇಗಿತ್ತು ಜಿಪ್ ಲೈನ್? ಸೂಪರ್ ಆಗಿತ್ತು, ಎಕ್ಸ್ಪೀರಿಯನ್ಸ್ ಮಾಡಲೇಬೇಕು.
ಫಸ್ಟ್ ಟೈಮ್ ಜಿಪ್ಲೈನ್ ನಿಮ್ಮದು? ಸೊ ಇನ್ನೊಂದು ರೌಂಡ್ ಬರೋದಕ್ಕೆ ರೆಡಿ ಇದ್ದೀರಾ? ಇಲ್ಲ, ಎಳೆಯೋದು ಈಸಿ, ನೀರಲ್ಲಿದ್ದಾಗ ಬಾಡಿ ವೈಟ್. ಅದೇವ್ರೆ, ಹೇಗಿತ್ತು ಜಿಪ್ಲೈನು? ತುಂಬಾ ಅದ್ಭುತವಾಗಿತ್ತು. ಎಲ್ಲ ಪ್ರೇಕ್ಷಕರಿಗೆ, ವಿನ್ವಿಲ್ ಸಬ್ಸ್ಕ್ರೈಬರ್ಗಳಿಗೆ ಹೇಳ್ತೀನಿ, ತುಂಬಾ ಚೆನ್ನಾಗಿದೆ. ಲೈಫ್ ಟೈಮ್ ಎಕ್ಸ್ಪೀರಿಯನ್ಸು ಮಾಡಿ. ದಾಂಡೇಲಿಗೆ ಬಂದರೆ ಈ ವಾಟರ್ ಆಕ್ಟಿವಿಟೀಸ್ನ ದಯವಿಟ್ಟು ಮಿಸ್ ಮಾಡಬೇಡಿ. ವಾಟರ್ ಆಕ್ಟಿವಿಟಿ ಅಂತೂ ಸಾಕಾಗಿದೆ ದಾಂಡೇಲಿಯಲ್ಲಿ. ಜಿಪ್ಲೈನ್ ಅಂತೂ ಫಸ್ಟ್ ಟೈಮ್ ಬಂದಿದ್ದು, ಒಂದು ಒಳ್ಳೆ ಅನುಭವ. ಮಿಸ್ ಮಾತ್ರ ಮಾಡಬೇಡಿ ನೀವು. ಬನ್ನಿ, ಮುಂದಿನ ಆಕ್ಟಿವಿಟಿಯಲ್ಲಿ ಸಿಗೋಣ. ನೆಕ್ಸ್ಟ್ ಆಕ್ಟಿವಿಟಿ ಸ್ವಿಮ್ಮಿಂಗ್. ಬನ್ನಿ, ಸ್ವಿಮ್ಮಿಂಗ್. ಈಗ ನೆಕ್ಸ್ಟ್ ಅಂಡ್ ಮೋಸ್ಟ್ ಎಕ್ಸ್ಪೆಕ್ಟೆಡ್ ರಿವರ್ ರಾಫ್ಟಿಂಗ್. ಎಲ್ಲ ರೆಡಿ ಆಗಿದ್ದಾರೆ, ಬನ್ನಿ ಹೋಗೋಣ ರಿವರ್ ರಾಫ್ಟಿಂಗ್. वीडियो ऑन दिया से हाय हेलो बोलो भारत माता के, बोलो काली मैया के, बोलो पुनीत राजकुमार के. सर, your good name, sir? ವಿನಯ್ ಫ್ರಮ್ ವಿನ್ವೇಲ್. Madam? ವೀಣಾ ಫ್ರಮ್ ಮಲ್ಲೇಶ್ವರಂ. ಚೈತ್ರ. ದಿವ್ಯಾ. ಅಜಯ್ ಕುಮಾರ್. ಸರ್, ಈಗ ಸೈಡ್ ರೋಪ್ ಇದೆ ಅಲ್ಲ, ಇದು ಹಗ್ಗ ಇಟ್ಕೋಬೇಕು, ಎರಡು ಕೈಯಿಂದ ಸ್ಲೋಲಿ ಡೌನ್ ಆಗ್ಬೇಕು. ಓಕೆ, ರೆಡಿ, 1 2 3 ಜಂಪ್. ನಿಮ್ಮ ನಂಬಿ ನಾನು ಕಾಳಿ ನದಿಯಲ್ಲಿ ಬೀಳ್ತಾ ಇದ್ದೀನಿ. ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಒಂದ್ ನಿಮಿಷ ಇರಿ, ನಾನು ವಾಚ್ ಬಿಚ್ಚಿಡ್ತೀನಿ. ಸರ್, ಇಟ್ಕೊಳ್ಳಿ. ರೆಡಿ, ಹಾ ಸರ್, ಸ್ವಲ್ಪ ಬೋಟ್ ಹತ್ರ ಇರಬೇಕು. ಸರಿ, ನೆಕ್ಸ್ಟ್. ಹಾ, ಹೋಗಿ ಮೇಡಮ್. ಹಾ, ನೆಕ್ಸ್ಟ್ ನೆಕ್ಸ್ಟ್. ನೋಡಿ ಸ್ವಲ್ಪ ಹಾ ಇರ್ಲಿ ಮೇಡಮ್. ಇಲ್ಲೇ ಕೂತ್ಕೊಳ್ಳಿ, ಗ್ರೂಪ್ ಫೋಟೋ ಇಲ್ಲೇ ಕೂತ್ಕೊಳ್ಳಿ. ನಾನು ಏನು ಮಾಡ್ತಿಲ್ಲ. ಸೇಮ್ ಪ್ಲೇಸ್. ಕಾಳಿ ನದಿಯಲ್ಲಿ ಸ್ವಿಮ್ಮಿಂಗ್ ಅಂತೂ ಸಾಕಾಗಿದೆ. ಪುನೀತ್ ರಾಜ್ಕುಮಾರ್ ಅವರು ಸ್ವಿಮ್ ಮಾಡ್ಕೊಂಡು ಹೋಗಿರೋ ನದಿ ಇದು. ಸಾಕಾಗಿದೆ ಸ್ವಿಮ್ಮಿಂಗ್. ಬಿಟ್ರೆ ಇವತ್ತೆಲ್ಲ ಅಲ್ಲೇ ಇರ್ಬೋದಿತ್ತು, ಅಷ್ಟು ಸಾಕಾಗಿದೆ. ಆದ್ರೆ ನಮ್ಮ ಮಾಸ್ಟರ್ ಬಿಡಲ್ಲ ಅಂತಾರೆ. ಏನ್ ಮಾಡೋಣ? ರೆಡಿ ಟೀಮ್, ಬನ್ನಿ ಮುಂದೆ ಹೋಗೋಣ. ಟೀಮ್ ಸ್ಟಾರ್ಟ್. ಫಾರ್ವರ್ಡ್ ಫಾರ್ವರ್ಡ್ ಮಾಡಿ, ಫಾರ್ವರ್ಡ್. ಕಮ್ ಆನ್, ಫಾಸ್ಟ್.
Forward, forward, forward. Come on. Get back, forward, forward. Fast movement, come on. Team, hello. Hi team. ಹೇಗಿತ್ತು ರಾಫ್ಟಿಂಗ್? ಯಾಕೆ ರಾಫ್ಟಿಂಗ್ ಕರ್ಕೊಂಡ್ ಬಂದಿದ್ದಕ್ಕ? ಯಾರು? ಸಹನ ಅವರು, ಚೈತ್ರ ಅವರು. ರಾಫ್ಟಿಂಗ್ ಸಖತ್ತಾಗಿತ್ತು. ದಾಂಡೇಲಿಗೆ ಬಂದ್ರೆ ರಾಫ್ಟಿಂಗ್ ಮಾಡೋದು ಮಾತ್ರ ಮಿಸ್ ಮಾಡ್ಬೇಡಿ. 1 ಕಿಲೋಮೀಟರ್ ರಾಫ್ಟಿಂಗ್ ಎಲ್ಲ ಹೋಗ್ಬೇಡಿ. ಹೋದ್ರೆ 5 ಕಿಲೋಮೀಟರ್ ಇಲ್ಲ 10 ಕಿಲೋಮೀಟರ್ ರಾಫ್ಟಿಂಗ್ ಮಾತ್ರ ಹೋಗಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ವಿನಯ್ ರಾಜ್ ಸೈನಿಂಗ್ ಆಫ್ ಫ್ರಮ್ ವಿನ್ವಿಲ್. ಸಮಯದ ಅಭಾವದಿಂದ ನಾವು ಬೋಟಿಂಗ್ ಹಾಗೂ ಕಯಾಕಿಂಗ್ ಮಾಡೋದಕ್ಕೆ ಆಗಲಿಲ್ಲ. ನೀವು ವಾಟರ್ ಆ್ಯಕ್ಟಿವಿಟೀಸಿಗೆ ಬರುವಾಗ ತುಂಬ ಬೇಗನೆ ಬಂದರೆ ಉತ್ತಮ. ಹಾಗೂ ನಿಮ್ಮೊಟ್ಟಿಗೆ ಬರುವಾಗ ಏನಾದರೂ ತಿನಿಸುಗಳನ್ನು ತಗೊಬಂದರೆ ತುಂಬಾ ಉತ್ತಮ. ಹತ್ತಿರದಲ್ಲೇ ನಿಮ್ಗೆ ಯಾವುದೇ ಅಂಗಡಿಗಳು ಸಿಗೋದಿಲ್ಲ.